ಎಫ್ಎಸ್ಎಲ್ಗೆ ರಕ್ತ ಕೂದಲು ಉಗುರು ರವಾನೆಯನ್ನ ಮಾಡಲಾಗಿದೆ. ಇಂದು ಸ್ವಾಮೀಜಿಗಳನ್ನ ಕರೆದೊಯ್ದು ಸ್ಥಳ ಮಹಜರು ಸಾಧ್ಯತೆ ಇದೆ. ಈಗಾಗಲೇ ಮಕ್ಕಳನ್ನ ಕರ್ಕೊಂಡೋಗಿ ಮಾಡಿದ್ರು. ಮುರುಘಾ ಮಠಕ್ಕೆ ಬಂದಂತ ಇಬ್ಬರು ತನಿಖಾಧಿಕಾರಿಗಳು, ಶ್ರೀಗಳ ಮೆಡಿಕಲ್ ರಿಪೋರ್ಟ್ ಬಹಿರಂಗವಾಗ್ತಾ ಇದೆ. ಸೊ ಅದರಲ್ಲಿ ಪುರುಷತ್ವ ಪರೀಕ್ಷೆಯಲ್ಲಿ ಶ್ರೀಗಳು ಫಿಟ್ ಅಂತ ಈಗ ರಿಪೋರ್ಟ್ ಬರ್ತಾ ಇದೆ. ಸೌದಿಗೆ ನರಸಿಂಹಮೂರ್ತಿ ನನ್ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಈ ಮೆಡಿಕಲ್ ರಿಪೋರ್ಟ್ ಅತ್ಯಂತ ಮಹತ್ವದ್ದು ಈ ಪ್ರಕರಣದಲ್ಲಿ. ಈಗ ಯಾವ ರೀತಿಯಾದಂಥ ಬೆಳವಣಿಗೆ ಆಗುತ್ತೆ ಈ ಪ್ರಕರಣದಲ್ಲಿ? ಅರುಣ್, ಯಾವುದೇ ಅತ್ಯಾಚಾರ ಪ್ರಕರಣಗಳು, ದೌರ್ಜನ್ಯ ಪ್ರಕರಣಗಳು, ಇಂತಹ ಪ್ರಕರಣಗಳಲ್ಲಿ ಮೊದಲು ಮಾಡಬೇಕಾದಂತಹದ್ದು ಮೆಡಿಕಲ್ ಟೆಸ್ಟ್. ಆ ಮೆಡಿಕಲ್ ಟೆಸ್ಟನ್ನು ನಿನ್ನೆ ಶ್ರೀಗಳಿಗೆ ಪೊಲೀಸರು ಒಳಪಡಿಸಿದರು. ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯಲ್ಲಿ ಶ್ರೀಗಳಿಗೆ ಪೊಟೆನ್ಷಿಯಲ್ ಟೆಸ್ಟನ್ನು ಮಾಡಿಸುವ ಕೆಲಸವನ್ನು ಮಾಡಿದ್ದಾರೆ. ಈ ಪೊಟೆನ್ಷಿಯಲ್ ಟೆಸ್ಟ್ನಲ್ಲಿ ಒಂದು ರೀತಿ ಸಕಾರಾತ್ಮಕವಾಗಿ ಕಂಡು ಬಂದಿದೆ. ಅಂದರೆ ಶ್ರೀಗಳು ಫಿಟ್ ಇದ್ದಾರೆ, ಅವರ ದೈಹಿಕ ಸಾಮರ್ಥ್ಯ ಪರವಾಗಿಲ್ಲ, ಅವರು ಲೈಂಗಿಕ ಆಸಕ್ತಿಯನ್ನು ಅಥವಾ ಲೈಂಗಿಕತೆಯನ್ನು ಹೊಂದಬಹುದು ಅನ್ನೋ ನಿಟ್ಟಿನಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ ವೈದ್ಯರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಅದು ಇದೊಂದು ರೀತಿ ಈ ಒಂದು ವೈದ್ಯರ ವರದಿ ಏನಿದೆ, ಪೊಲೀಸರಿಗೆ ತನಿಖಾ ಕಾಲಘಟ್ಟದಲ್ಲಿ ಸಂಗ್ರಹಿಸ್ತಕ್ಕಂಥ ಎವಿಡೆನ್ಸ್ಗಳೇನಿರುತ್ತೆ ಅದರಲ್ಲಿ ಪ್ರಮುಖ ಬಹುಮುಖ್ಯ ಪಾತ್ರವನ್ನು ಇದು ವಹಿಸುತ್ತೆ. ಮುಂದೆ ಚಾರ್ಜ್ಶೀಟನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ವರದಿಗಳು ಪೊಲೀಸರಿಗೆ ಆ ಕೇಸನ್ನು ಗೆಲ್ಲೋದಕ್ಕೆ ಅಥವಾ ಕನ್ವಿಕ್ಷನನ್ನು ಕೊಡಿಸೋದಕ್ಕೆ ಬಹುಮುಖ್ಯವಾಗಿ ಪರಿಣಮಿಸುತ್ತೆ. ಹೀಗಾಗಿ ಪೊಟೆನ್ಷಿಯಲ್ ಟೆಸ್ಟ್ನಲ್ಲಿ ಫಿಟ್ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ವರದಿ ಬಂದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿದೆ. ಇದನ್ನು ನಿನ್ನೆ ಮಾಡಿಸಲಾಗಿದೆ ಅನ್ನೋ ಮಾಹಿತಿಗಳು ಕೂಡ ಗೊತ್ತಾಗ್ತಿದೆ. ಅದಲ್ಲದೆ ಇವತ್ತು ಶ್ರೀಗಳ ರಕ್ತ ಕೂದಲು ಮತ್ತು ಉಗುರು ಮಾದರಿಯನ್ನು ಸಹ ಸಂಗ್ರಹವನ್ನು ಮಾಡಿಕೊಳ್ಳಲಾಗಿದೆ. ವೈದ್ಯರು ಅದನ್ನು ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ. ಅದಾದ ಬಳಿಕ ಅದನ್ನು ಮತ್ತೆ FSLಗೆ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ಚಿತ್ರದುರ್ಗ ಜಿಲ್ಲಾ ಪೊಲೀಸರು ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಿದ್ದಾವೆ. ಅಲ್ಲಿಗೆ ಪೊಲೀಸರು ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಕಲೆ ಹಾಕೋದಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಯಾಕಂತೇಳಿದ್ರೆ 4 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಶ್ರೀಗಳನ್ನು ಒಪ್ಪಿಸಲಾಗಿದೆ. ಅಷ್ಟರೊಳಗೆ ಇವರ ಏನು ಕಾನೂನಾತ್ಮಕ ಪ್ರಕ್ರಿಯೆಗಳೇನಿರುತ್ತೆ, ಸ್ಥಳ ಮಹಜರಿರ್ಬೋದು ಅಥವಾ ಒಂದಷ್ಟು ಎವಿಡೆನ್ಸ್ಗಳನ್ನು ಕಲೆ ಹಾಕುವ ಪ್ರಕ್ರಿಯೆ, ವಿಚಾರಣೆ ಇವೆಲ್ಲವನ್ನು ಕೂಡ ಮುಗಿಸ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಪೊಲೀಸರು ಕಾರ್ಯಪ್ರವೃತ್ತರಾಗಿರೋದು ಕಂಡು ಬರ್ತಿದೆ. ಅರುಣ್. ಓಕೆ, ನರಸಿಂಹಮೂರ್ತಿ, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಸೊ ಈ ವಿಚಾರದಲ್ಲಿ ಈಗ ಹಲವು ಬೆಳವಣಿಗೆಗಳು ನಡೀತಾ ಇದೆ. ಅತಿ ಮುಖ್ಯವಾಗಿದ್ದಂಥದ್ದು ಇದೇ ಮೆಡಿಕಲ್ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ ನಡೀಬೇಕಾಗಿದ್ದು ಈಗ ಮಾಡಿದ್ದಾರೆ.